ಹಾಯ್ ಹಲೋ ನಮಸ್ಕಾರ, ನಿಮ್ಮ ನೆಚ್ಚಿನ ಗೀತಾ ಎಲ್ಲರಿಗೂ ನಮಸ್ಕಾರ, ಫ್ರೆಂಡ್ ನಮಸ್ಕಾರ. ಅದನ್ನೇ ಸ್ಟಾರ್ಟ್ ಮಾಡೋಣ. ಇವತ್ತು ಇನ್ನೊಂದು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಮನೇಲಿ ಹೋಗಿ ಮಾಡಬೇಕು, ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಮಾಡೋಕ್ಕೆ ಒಪ್ಪಿಗೆ ಕೊಡಲ್ಲ, ಅದ್ರಗೋಸ್ಕರ ನಾನು ಮಾಡ್ತಾ ಇಲ್ಲ. ಹೊರಗಡೆ ಹೋಗಬೇಕಂತ ಇದ್ದೆ ನಾನು, ಬಟ್ ಅದಕ್ಕೆ ಹೋಗೋಕ್ಕೆ ಆಗ್ತಾ ಇಲ್ಲ. ಹೊರಗಡೆ ಅಂದರೆ ಸ್ವಲ್ಪ ಬಾಂಬೆಗೆ ಹೋಗೋದಿತ್ತು, ಒಂದು ತಿಂಗಳ ಟ್ರೈನಿಂಗ್ ಇತ್ತು, ಬಟ್ ಕ್ಯಾನ್ಸಲ್ ಆಯಿತು. ಸೊ ಮಳೆ ಇರೋದಕ್ಕೆ, ಅಂದರೆ ಮಳೆಗಾಲ ಅಲ್ವಾ, ಅದ್ರಗೋಸ್ಕರ ಹೋಗೋಕ್ಕೆದ್ರತೀನಿ ಹೊರಗಡೆ. ನಾನು ಫ್ರಿಡ್ಜ್ ಮೇಲೆ ಏನಿದೆ ಅಂತ ನೋಡ್ತಾ ಇರ್ಬೋದು ನೀವು. ಹೇರ್ಸ್ ಲಾಂಗ್ ಬಂದಿತ್ತು, ಕಟ್ ಮಾಡಿಬಿಟ್ಟಿದ್ದೀನಿ. ವಿಡಿಯೋ ಮಾಡೋಕ್ಕಾಗಿಲ್ಲ, ಫುಲ್ ಲಾಂಗ್ ಇತ್ತು ನೋಡಿ, ಕಟ್ ಮಾಡಿಬಿಟ್ಟಿದ್ದೀನಿ. ಈಗ ತಿನ್ನಿ ಅಂತ ಹೇಳಿದ್ದೆ ನಾನು, ಅದ್ರಗೋಸ್ಕರ ತೋರ್ಸೋಕ್ಕೋಸ್ಕರ ಕರ್ಬೇವನ್ನು ತೊಗೊಬಂದಿದ್ದೀನಿ. ಇದು ನನಗೆ ಒಂದು ತಿಂಗಳ ಬರುತ್ತೆ, 25 ರೂಪಾಯಿ ಒಂದು ಕಟ್ಟು, 2 ಕಟ್ಟು ತಂದಿದ್ದೀನಿ. ಒಂದು ತಿಂಗಳ ಬರುತ್ತೆ, ಯಾವ ಥರ ಯೂಸ್ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ. ಇವಾಗ ಮಳೆಗಾಲದಲ್ಲಿ ತರಕಾರಿ ಎಲ್ಲ ಬೇಗ ಹಾಳಾಗೋಗುತ್ತೆ, ಫ್ರೆಶ್ ಆಗಿರಬೇಕಂದ್ರೆ ಏನು ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಬನ್ನಿ, ಇವಾಗ ದೋಸೆ ಆಗಿದೆ, ತೆಗೆಯೋಣ. ಬಾಕ್ಸ್ ತಂದಿದ್ದೀನಿ ಅಂತ, ಫ್ರೀಜರ್ ಕಂಟೈನರ್ ಬಾಕ್ಸ್ ಇದು. ಒಂದು ತಿಂಗಳ ತರಕಾರಿ ಕೆಡಲ್ಲ, ನಾ ಗ್ಯಾರಂಟಿ ಹೇಳ್ತೀನಿ. ಅದರಲ್ಲಿ ನೀವು ನೋಡ್ಬೋದು ಇದೇನು ಈ ಥರ ಎಷ್ಟು ಹೊತ್ಕೊಬಂದಿದ್ದಾಳೆ ಅಂತ. ನಾನು ಬೆಂಗಳೂರಿಗೆ ಹೋದಾಗ ಮಂತ್ರಿ ಮಾಲಿಗೆ ಹೋಗಿದ್ದೆ, ಆಫರ್ ಬಿಟ್ಟಿದ್ರು. ಬರೀ ಎಷ್ಟಿರ್ಬೋದು ಹೇಳಿ, ನಂಬಕ್ಕೆ ಸಾಧ್ಯ ಇಲ್ಲ ಹೇಳಿದ್ರೆ ರೇಟ್. ಇದು ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಆನ್ಲೈನಲ್ಲಿ ತರ್ಸೋಕ್ಕೆ ಹೋಗಬೇಡಿ, ಬಟ್ ಹಲ್ಕಾ ಕ್ವಾಲಿಟಿ ಅಂದರೆ ಬ್ಯಾಡ್ ಕ್ವಾಲಿಟಿ. ಅದು ಆನ್ಲೈನಲ್ಲಿ ಬರೋದು ಕೆಲವೊಂದ್ಸರಿ ಚೆನ್ನಾಗೂ ಬರುತ್ತೆ, ಕೆಲವೊಂದ್ಸರಿ ಚೆನ್ನಾಗೂ ಬರದೇ ಇರುತ್ತೆ. ಅದಕ್ಕೋಸ್ಕರ ನೋಡಿ, ಇಷ್ಟು ತಂದಿದ್ದೀನಿ, 10 ಬಾಕ್ಸ್ ತಂದಿದೆ. ಅದು ಉಪಯೋಗನೂ ತಿಳಿಸ್ತೀನಿ. ಆ ಫ್ರೀಜರ್ ಕಂಟೈನರ್ ಅಲ್ಲಿ ಇರುವ ವೆಜಿಟೇಬಲ್ ಯಾವ ಥರ ಉಪಯೋಗ ಬರುತ್ತೆ ಒಂದು ತಿಂಗಳವರೆಗೂ ಅಂತ. ಬನ್ನಿ, ಸ್ಟಾರ್ಟ್ ಮಾಡೋಣ. ಬಾಕ್ಸು ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಒಂದು ತಿಂಗಳಾಗಿದೆ ಇದು ತೊಗೊಬಂದು. ನಾನು ಕೊತ್ತಂಬರಿ ಸೊಪ್ಪು ಒಂಚೂರು ಕೆಟ್ಟಿಲ್ಲ, ಯಾಕಂದರೆ ಪ್ರತಿ ದಿನ ನಾನೇನು ಮಾಡ್ತೀನಿ, ಇದನ್ನು ಕೊತ್ತಂಬರಿ ಸೊಪ್ಪನ್ನ ಈ ಥರ ನೋಡಿ ಈ ಥರ ಮಾಡಿ ಮತ್ತು ಉಲ್ಟಾ ಹಾಕಿಡ್ತೀನಿ. ಆವಾಗ ಏನಾಗುತ್ತೆ, ಒಂದು ತಿಂಗಳವರೆಗೂ ಇರುತ್ತೆ, ಒಂಚೂರು ಕೆಡಲ್ಲ, ನಾನು ಗ್ಯಾರಂಟಿ ಹೇಳ್ತೀನಿ ನಿಮಗೆ. ಮತ್ತು ಇಲ್ಲಿ ನೋಡಿ, ಬಾಡುಗಿರೋದು ಏನಾರೋ ಒಂಚೂರು ಇದ್ದರೆ ತೆಗ್ದು ಬಿಸಾಕಿ, ಅಂದರೆ ಹಣ್ಣಾಗಿರೋದು ಎಲೆ ಇರುತ್ತೆ ಅದು ತೆಗ್ದು ಬಿಸಾಕಿ, ಇಡಕ್ಕೆ ಹೋಗಬೇಡಿ, ಕೊಡ್ತೋಗುತ್ತೆ. ಇದ್ರ ಕೆಳಗಡೆ ನಾನು ಏನು ಇಟ್ಟಿದ್ದೀನಿ ಅಂದರೆ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ನೋಡಿ ಒಂಚೂರು ಚೂರು ಕೊಳ್ತೋಗಿರೋ ಎಲೆ ಎಲ್ಲ ಇದೆ. ಇದೇನಂದರೆ ನೀವು ಕಲ್ಪನೆನೂ ಮಾಡ್ಕೊಳೋಕ್ಕಾಗಲ್ಲ ಇದೇನಿದು ಅಂತ. ಬೇವಿನ ಕಡ್ಡಿ ಇರುತ್ತಲ್ವಾ, ಆ ಕಡ್ಡಿನ ಅರ್ಧ ಪೀಸ್ ಮಾಡಿ ಇದ್ರೊಳಗಡೆ ಇಟ್ಟಿದ್ದೀನಿ. ಹಾಗೂ ಇಲ್ಲಿ ನೋಡಿ, ಲವಂಗ ಒಂದು 4 ಇಟ್ಟಿದ್ದೀನಿ. ಕಡ್ಡಿ ಹಾಗೂ ಲವಂಗ 4 ಇಡಬೇಕು, ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಜಾಸ್ತಿ ಇದ್ದರೆ ಇಡಿ, ಇಲ್ಲರೆ ತೊಂದರೆ ಇಲ್ಲ. ನಂತರ ನಾವು ಇದನ್ನು ಬೇವಿನ ಕಡ್ಡಿನ ನಾನು ಅರ್ಧ ಇಷ್ಟೇ ಕಟ್ ಮಾಡಿಟ್ಟಿದ್ದೀನಿ, ಹಸಿದು ಬೇವಿನ ಕಡ್ಡಿ ಇಟ್ಟಿದ್ದೀನಿ. ಒಣಗಿದ್ದಿದ್ರೆ ಇನ್ನೂ ಅನುಕೂಲ ಆಗುತ್ತೆ, ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕೆ ಬೇವಿನ ಕಡ್ಡಿ ಇಟ್ಟಿದ್ದು ಅಂದರೆ, ಹುಳು ಆಗಲ್ಲ ತರಕಾರಿಗೆ, ಸೊಪ್ಪಿಗೆಲ್ಲ ಹುಳು ಆಗಲ್ಲ, ಮಳೆಗಾಲದಲ್ಲಿ ಬೇಗ ಕೊಳೆಯುತ್ತೆ, ಕೊಳೆಯಲ್ಲ. ಇದನ್ನು ಬೇವಿನ ಕಡ್ಡಿ ಹಾಗೂ ಲವಂಗನ ಇಡಬೇಕಾಗುತ್ತೆ ನೋಡಿ. ಇದಿಟ್ಟು ನಾನು ಒಂದು ತಿಂಗಳ ಆಗಿದೆ, ಒಂಚೂರು ಕೆಟ್ಟಿಲ್ಲ. ನಂತರ ಬಾಕ್ಸನ್ನು ಏನು ಮಾಡಬೇಕು ಅಂದರೆ, ಈ ಬಾಕ್ಸ್ ಹ್ಯಾಂಡ್ಲ್ ಇದೆ ನೋಡಿ, ಇಲ್ಲಿ 4-6 ಹ್ಯಾಂಡ್ಲ್ ಕಾಣ್ತಿರ್ಬೋದು. ನಿಮ್ಮ ಏನಾರು ಇದ್ದರೂ ಕೂಡ ಕೀಟಾಣು ಇರುತ್ತೆ, ಸಣ್ಣ ಸಣ್ಣ ಕೀಟಾಣು, ಅದು ಕಣ್ಣಿಗೆ ಕಾಣಲ್ಲ. ಹಾಗಾಗಿ ಒಂದೇ ತಿಂಗಳ ಯೂಸ್ ಮಾಡಿ ನಾನು ಇದು ಬಿಸಾಕ್ಬಿಡ್ತೀನಿ. ಇದ್ರ ಕೆಳಗಡೆ ಇಟ್ಟ ನಂತರ ಈ ಪ್ಲೇಟ್ ಹಾಕಬೇಕಾಗುತ್ತೆ, ಈ ಬಾಕ್ಸಿಂಗ್ ಪ್ಲೇಟ್ ಹಾಕಿ ನಂತರ ಮತ್ತೆ ನಾವು ಕೊತ್ತಂಬರಿ ಸೊಪ್ಪನ್ನು ನೋಡಿ ಈ ಥರ ನೀಟಾಗಿ ಇಡಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪಾಗಲಿ, ವೆಜಿಟೇಬಲ್ ಆಗಲಿ, ಕರ್ಬೇವು ಆಗಲಿ, ಈ ಥರ ನೀಟಾಗಿ ಇಡಬೇಕಾಗುತ್ತೆ. ಒಂದು ತಿಂಗಳಾಯಿತು ನೋಡಿ, ಕೆಡಲ್ಲ ಇದು. ಮತ್ತು ನೀಟಾಗಿ ಇಟ್ಟ ನಂತರ ಬಾಕ್ಸ್ ನೀಟಾಗಿ ಪ್ಯಾಕ್ ಮಾಡಬೇಕಾಗುತ್ತೆ ನೋಡಿ, ಪ್ಯಾಕ್ ಮಾಡೋಕ್ಕಿದ್ರೆ. ಇದು ಬಂದು ನನಗೆ 99 ರುಪೀಸಲ್ಲಿ ಸಿಕ್ತು ಅಂದರೆ ತೊಗೊಬಂದಿದ್ದು, 99 ರೂಪಾಯಿ ಕೊಟ್ಟು ತೊಗೊಬಂದಿರೋ ಬಾಕ್ಸ್ ಇದು. ಆನ್ಲೈನಲ್ಲೂ ಚೀಪಾಗಿ ಸಿಗುತ್ತೆ, ಕವರ್ಫುಲ್ ಪ್ಯಾಕ್ ಆಗಿರುತ್ತೆ. ಅದು ಹೊಡಿತಾ ಇದ್ದೀನಿ, ನಿಮ್ಮ ಎದುರುಗಡೆನೇ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಮಾಡಾಗ ನಂತರ ಮೊಟ್ಟೆನೂ ಹಾಕಿರ್ತಾರೆ, ಬಟ್ ನಾವು ಮೊಟ್ಟೆ ಹಾಕಲ್ಲ ನಾವು ಇದರಲ್ಲಿ ನೋಡಿ. ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು ತರಕಾರಿ ಇದೆ ಅಂತಲ್ಲ, ತರಕಾರಿ ಸೊಪ್ಪು ಮೊಟ್ಟೆ ಬೆಳ್ಳುಳ್ಳಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟು ಅದೆಲ್ಲ ಹಾಕೋಕ್ಕಾಗಲ್ಲ. ನಂತರ ಇಲ್ಲಿ ನೋಡಿ, ಈ ಥರ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಇವಾಗ ಏನು ಹಾಕ್ತೀನಿ ಅಂದರೆ ನೋಡಿ, ನೀವೇ ನೋಡಿ, ನೋಡ್ತಾ ಇರ್ಬೋದು ನೀವು, ಬೇವಿನ ದಂಟು ಹಾಕ್ತಾ ಇದ್ದೀನಿ. ಕಡ್ಡಿನೂ ಅಂತಾರೆ, ದಂಟು ಅಂತಾರೆ, ನಾನು ಸ್ವಲ್ಪ ಬೇವಿಂದು ಸ್ವಲ್ಪ 1-2 ಕಡ್ಡಿ ಜಾಸ್ತಿನೇ ಹಾಕ್ತೀನಿ, ಯಾಕಂದರೆ ಕರ್ಬೇವಲ್ಲ ಅದು, ಅದಕ್ಕೋಸ್ಕರ ನೋಡಿ 2 ಹಾಕಿದ್ದೀನಿ. ಲವಂಗ ಒಂದು 4 ಹಾಕ್ತೀನಿ, ಜಾಸ್ತಿ ಹಾಕಲ್ಲ ನಾನು ನೋಡಿ, 4 ಲವಂಗ ಹಾಕಿದ್ದೀನಿ, ನೀವೇ ನೋಡ್ತಾ ಇದ್ದೀರಾ. ನಂತರ ನಾನು ಏನು ಮಾಡ್ತೀನಿ ಇಲ್ಲಿ ನೋಡಿ, ಇದು ಕರ್ಬೇವನ್ನ ನಾನು ಆವಾಗ ತೋರಿಸಿದೆ ನಿಮಗೆ ಯಾವ ಥರ ಯೂಸ್ ಮಾಡಬೇಕು ಅಂತ. ಇಲ್ಲಿ ನೋಡಿ, ಈ ಥರ ಹಾಕ್ಬಿಡ್ತೀನಿ. ಇದೂ ಅಷ್ಟೇ, ನನಗೆ 1 ತಿಂಗಳ ಬರುತ್ತೆ ಇದು, 2 ಕಟ್ಟು ತಂದಿರೋದಂಥದ್ದು. ಇದು ಹಸಿ ಹಸಿ ಇರಬಾರ್ದು, ನೀರು ಇರಬಾರ್ದು, ಇದಕ್ಕೆ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ, ಏನೂ ತೊಂದರೆ ಆಗಲ್ಲ. ಮತ್ತು ಇದು ಏನಂದರೆ ಫುಲ್ಲು ಡ್ರೈಯೇ ಇರಬೇಕಾಗುತ್ತೆ, ಹಸಿ ಇರಬಾರ್ದು ಡ್ರೈ ಇರಬೇಕಾಗುತ್ತೆ. ಇದೂ ಅಷ್ಟೇ, ಪ್ರತಿದಿನ ಹೆಂಗೆ ಚೇಂಜ್ ಮಾಡೋದು ಅಂದರೆ ಏನಿಲ್ಲ, ಜಸ್ಟ್ ಹಿಂಗೆ
ಸ್ವಲ್ಪ ಮೇಲೆ ಕೆಳಗಡೆ ಮಾಡಿದ್ರೆ ಆಯಿತು ನೋಡಿ, ಹಿಂಗೆ ಮೇಲೆ ಕೆಳಗಡೆ ಮಾಡಿದ್ರೆ ಆಯಿತು. ನೀರಿನಂಶ ಇರಬಾರ್ದು, ಇದಕ್ಕೆ ನೀರಿನಂಶ ಇರಲ್ಲ. ಅಕಸ್ಮಾತ್ ನಿಮಗೆ ನೀರು ಅನಿಸ್ತರೆ ಏನು ಮಾಡಿ, ಇಲ್ಲಿ ನೋಡಿ ಇಲ್ಲಿ ಕೆಳಗಡೆ ತೋರಿಸ್ತೀನಿ ನಿಮಗೆ. ಇದು ಬಾಕ್ಸನ್ನು ಕ್ಲೋಸ್ ಮಾಡ್ತೀನಿ. ಮೇನ್ ಇರೋದು ಬಾಕ್ಸ್, ಇದು ಬಾಕ್ಸಿಂದು ಮೇಲ್ಗಡೆ ಇದು ಫುಲ್ ಕವರ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ ಮೊಟ್ಟೆ ಹಾಕಲ್ಲ ನಾನು, ಮತ್ತು ಈ ಬಾಕ್ಸು ಅಷ್ಟೇ. ಇಲ್ಲಿ ನೋಡಿ 99 rupees ಕೊಟ್ಟು 2 ತೊಗೊಬಂದೆ ನಾನು. ಇದು ಒಂದು ಸೆಟ್ ಬಂತು, ಬಾಕ್ಸು ತುಂಬ ಚೆನ್ನಾಗಿದೆ. ಪಿಕ್ಕಲ್ ಹಾಕೋಕ್ಕೆ ತಂದಿರೋದು, ಪಿಕ್ಕಲ್ ಮಾಡೋದು ತೋರಿಸ್ತೀನಿ ಆ ಥರ ಅಂತ. ಒಂದು ವರ್ಷ ಕೆಡಲ್ಲ, ಮಾಡಿಟ್ಟರೆ ಪ್ಲಾಸ್ಟಿಕ್ ಸ್ಮೆಲ್ ಬರ್ತಾ ಇದೆ. ಇದನ್ನು ಅಷ್ಟೇ, ಎರಡಕ್ಕೂ ಸೇರಿ 99 rupees ಅಷ್ಟೇ. ಆಫರಲ್ಲಿ ನಡೀತಾ ಇತ್ತು. ಜಾಸ್ತಿ ಆಫರಲ್ಲಿ ನಡೆಯೋದು ಯಾವಾಗ ಅಂದರೆ ಹಬ್ಬದ ಟೈಮಲ್ಲಿ ನಡೆಯುತ್ತೆ. ಹಾಗೂ ಸ್ಯಾಟರ್ಡೇ, ಸೆಕೆಂಡ್ ಸ್ಯಾಟರ್ಡೇ, ಫೋರ್ತ್ ಸ್ಯಾಟರ್ಡೇ, ಸಂಡೇ ಅವಾಗ ಆಫರಲ್ಲಿ ಎಲ್ಲ ಕಡೆ ಮಾಲಲ್ಲೂ ಹಾಗೂ ಬಿಗ್ ಬಜಾರಲ್ಲೂ ಆಫರ್ ನಡೀತಾ ಇರುತ್ತೆ. ಆ ಟೈಮಲ್ಲಿ ತೊಗೊಳ್ಳಿ, ಒಳ್ಳೆ ಕ್ವಾಲಿಟಿನೂ ಸಿಗುತ್ತೆ ನಿಮಗೆ. ಮಾಲ್ ಥರ ಕಾಣ್ತಾ, ಅದಕ್ಕೆ ತಂದೆ. ನಮ್ಮ ಮನೇಲಿ ಸ್ಟೀಲ್ ಇದೆ, ಬಟ್ ಏನೋ ಕಣ್ಣಿಗೆ ಕಾಣ್ತಲ್ಲ. ಬರೀ 20 rupees ಕೊಟ್ಟಿದ್ದು, ಇದು 80 rupeesಲ್ಲಿ ಇತ್ತು ಮಾಲಲ್ಲಿ. 20 rupees ಕೊಟ್ಟು ತಂದೆ ಇಲ್ಲಿ ಅಂತ. ಒಂಥರ ಕ್ಯೂಟಾಗಿ ಚೆನ್ನಾಗಿದೆಲ್ಲ, ಅದ್ರಿಗೋಸ್ಕರ ಹೌದಂತ. 10 boxes ಇದೆ ಇದನ್ನು ನಾನು ತಂದಿರೋದಂಥದ್ದು. ತುಂಬ ಚೆನ್ನಾಗಿ ಬರುತ್ತೆ, ನೀವು ತೊಗೊಳ್ಳಿ, ಈ ಥರ ಉಪಯೋಗ ಮಾಡ್ಕೊಳ್ಳಿ. ಲಾಸ್ಟ್ ಟೈಮು ನಾನು ಒಂದು ಹೂವಿಂದು ಹಾಕಿದೆ, ಹೂವು 1 ತಿಂಗಳಾದರೂ ಕೆಡಲ್ಲ ಅಂತ. ಒಳ್ಳೆ ಚೆನ್ನಾಗಿ ಬರುತ್ತೆ. ನಿಂಬೆಹಣ್ಣು ಹಾಕಿಟ್ಟಿದೆ ನಾನು ಅದನ್ನು, ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಶ್ ಆಗಿರುತ್ತೆ. ಇದನ್ನು ಅಷ್ಟೇ, ದೊಡ್ಡ ದೊಡ್ಡ ಅಂಗಡಿಯಲ್ಲೆಲ್ಲ ಇದೇ ಥರ ಮಾಡೋದು. ಲವಂಗ ಮತ್ತು ಬೇವಿನ ಕಡ್ಡಿ ಹಾಕಿಬಿಡ್ತಾರೆ, ಕೆಡಬಾರ್ದು ಅಂತ. ಅದ್ರಗೋಸ್ಕರ ನನಗೆ ಅನುಭವ ಇರೋದನ್ನು ನಾನು ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಇದೇ ಕ್ವಾಲಿಟಿ ತೊಗೊಳ್ಳಿ ಅಂದರೆ ಇದೇ ಕಂಪ್ನಿ ತೊಗೊಳ್ಳಿ ಅಂತ ನಾನು ಹೇಳಿ. ಅಂದರೆ ಮಳೆಗಾಲಲ್ವಾ, ಗಿಡಕ್ಕೆ ಮಳೆಗಾಲ ಬಟ್ಟೆ ಒಣಸಕ್ಕೆ, ಬಟ್ ನಾನು ಇದು ತಂದಿರೋದು ಬಸಳೆ ಗಿಡಕ್ಕೆ ಚಪ್ರ ಕಟ್ಟಕ್ಕೆ ತಂದಿರೋದು. ಇದು ಚಪ್ರ ಯಾವ ಥರ ಕಟ್ತಾರೆ ಅಂತ ನಾನು ತೋರಿಸ್ತೀನಿ. ಬನ್ನಿ, ಇದೊಂದು 30 rupees or 35 or 30 ಕೊಟ್ಟಿದ್ದಷ್ಟೇ. ಇದು ಮತ್ತೆ ಏನು ಜಾಸ್ತಿ ಏನು ಕೊಟ್ಟಿಲ್ಲ. ಇದು ಇಷ್ಟು ಮಾಲಿಂದ ತಂದಿರೋದಂಥದ್ದು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೈ ಫ್ರೆಂಡ್.